ಮೈತ್ರಿ ಸರ್ಕಾರ ಉರುಳಿರೋ ಬಗ್ಗೆ ನಿಖಿಲ್ ಕುಮಾರಸ್ವಾಮಿ ಮೊದಲ ಬಾರಿಗೆ ಮಾತನಾಡಿದ್ದಾರೆ. ನಮ್ಮ ತಂದೆ ಪ್ರಾಮಾಣಿಕವಾಗಿ 14 ತಿಂಗಳು ಕಾರ್ಯನಿರ್ವಹಿಸಿದ್ರು. ಅದರ ಬಗ್ಗೆ ನನಗೆ ಖುಷಿ ಇದೆ. ರಾಜಕೀಯದ ಮೇಲಾಟದಿಂದಾಗಿ ಮೈತ್ರಿ ಸರ್ಕಾರ ಉರುಳಿದೆ. ಇದ್ರ ಬಗ್ಗೆ ಹೆಚ್ಚೇನು ಹೇಳಲ್ಲ. ಈಗ ಕುರುಕ್ಷೇತ್ರ ಸಿನಿಮಾ ಬಗ್ಗೆ ಹೆಚ್ಚಿನ ಗಮನ ನೀಡುತ್ತಿದ್ದು ನಾನೇ ವಾಚ್ ಡಬ್ ಮಾಡ್ತಿದ್ದೀನಿ ಅಂದಿದ್ದಾರೆ. ಇನ್ನು ನಿಖಿಲ್ ಕುಮಾರಸ್ವಾಮಿ ಜೊತೆ ನಮ್ಮ ಪ್ರತಿನಿಧಿ ಭಾರತಿ ಚಿಚ್ಚಾಟನೆ ನಡೆಸಿದ್ದಾರೆ, ಬರಿ ನೋಡ್ಕೊಂಡ್ಬರು. ಚುನಾವಣೆಯ ಜಿದ್ದಾಜಿದ್ದ ನಂತರ ನಿಖಿಲ್ ಕುಮಾರ್ ಸ್ವಾಮಿ ಅವರು ಸಿಕ್ಕಿದ್ದಾರೆ. ಕುರುಕ್ಷೇತ್ರ ಸಿನಿಮಾದ ಅಭಿಮನ್ಯು ಪಾತ್ರದ ಡಬ್ಬಿಂಗ್ ನಲ್ಲಿ ನಿಖಿಲ್ ಕುಮಾರ್ ಸ್ವಾಮಿ ಅವರು ಸಿಕ್ಕಿದ್ದಾರೆ. ಸೊ ಒಂದಷ್ಟು ರಾಜಕೀಯ ವಿಷಯ ಹಾಗೆ ಸಿನಿಮಾ ಎರಡು ಬಗ್ಗೆನೂ ಅವ್ರ ಜೊತೆ ಮಾತಾಡೋಣ. ಲೋಕಸಭಾ ಚುನಾವಣೆ ನಂತರದಲ್ಲಿ ಸಿಗ್ತಾ ಇದ್ರ. ಸೊ ಏನ್ ಮಾಡ್ತಾ ಇದ್ರಿ ರಾಜಕೀಯ ಜೊತೆಗೆ ಸಿನಿಮಾ ಯಾವ ರೀತಿ ವರ್ಕ್ ನಡೀತಾ ಇತ್ತು, ಹೇಗಿದ್ರಿ? ವೆಲ್, ಚುನಾವಣೆ ಆದ ನಂತರ ಇತ್ತೀಚಿನ ದಿನಗಳಲ್ಲಿ ನನ್ನ ಪಕ್ಷದ ಕಾರ್ಯಕರ್ತರ ಒಂದು ಭಾವನೆಗಳನ್ನ ಅರ್ಥ ಮಾಡಿಕೊಂಡು ಹಾಗೂ ಹಲವಾರು ಪಕ್ಷದ ಹಿರಿಯ ನಾಯಕರ ಜೊತೆ ಕೂತು ಚರ್ಚೆ ಮಾಡಿ ಇವತ್ತು ನಮ್ಮ ಪಕ್ಷದ ವರಿಷ್ಠರು ಇತ್ತೀಚಿನ ದಿನಗಳಲ್ಲಿ ನನಗೊಂದು ಸ್ಥಾನಮಾನ ಕೊಟ್ಟಿದ್ದಾರೆ ಪಕ್ಷದಲ್ಲಿ. ಪಕ್ಷ ಸಂಘಟನೆ ಮಾಡುವಂಥ ಒಂದು ವಿಚಾರಕ್ಕೆ ನನ್ನ ಒಂದು ಆ್ಯಕ್ಷನ್ ಪ್ಲಾನ್ನ ನಾನು ರೆಡಿ ಮಾಡ್ತಾ ಇದ್ದೀನಿ. ಸೊ ಅದಷ್ಟು ಬಿಟ್ಟರೆ ಬೇರೆ ನನ್ನ ಕಡೆಯಿಂದ ಹೊಸ ಸುದ್ದಿ ಇನ್ನೇನೂ ಇಲ್ಲಮ್ಮ. ಅದು ಬಿಟ್ಟರೆ ಡಬ್ಬಿಂಗ್ ಮಾಡಲಿಕ್ಕೆ ಬಂದಿದ್ದೀನಿ ಇವತ್ತು ಕುರುಕ್ಷೇತ್ರ ಸಿನಿಮಾಗೆ. 9ನೇ ತಾರೀಕು ಸಿನಿಮಾ ರಿಲೀಸ್ ಇದೆ, ದಯವಿಟ್ಟು ಎಲ್ಲ ಪ್ರೇಕ್ಷಕರು ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತೀನಿ. ಸರ್, ಯಾಕೆ ಡಬ್ಬಿಂಗ್ ಡಿಲೇ ಆಯ್ತು? ಎಸ್ಪೆಷಲಿ ಗೊತ್ತು ನೀವು ಲೋಕಸಭೆ ಚುನಾವಣೆಯಲ್ಲಿ ಬ್ಯುಸಿ ಆಗಿದ್ರೆ ಅಂತ. ಸೊ ಆದ್ರೂ ಒಂದು ಕ್ಲಾರಿಟಿ ಪ್ರೇಕ್ಷಕರಿಗೆ ಅಥವಾ ಕನ್ನಡ ಅಭಿಮಾನಿಗಳಿಗೆ ಬೇಕಾಗಿರುತ್ತೆ, ಹೇಳಿ ಯಾಕೆ ಡಿಲೇ ಆಯ್ತು ಅಂತ. ಈಗ ತಾವೇ ಹೇಳ್ದಂಗೆ ಲೋಕಸಭಾ ಚುನಾವಣೆ ಯಾವ ರೀತಿ ನಡೀತು ಅಂತ ನಿಮಗೆ ಗೊತ್ತು. ಆಲ್ಮೋಸ್ಟ್ 3-4 ತಿಂಗಳ ಕಾಲ ಕಂಪ್ಲೀಟ್ಲಿ ಪ್ಯಾಕ್ಡ್ ಆಗಿತ್ತು. ಅದು ತಾವು ಅಷ್ಟೇ ಬ್ಯುಸಿ ಇದ್ರಿ, ನನಗಿಂತ ಬ್ಯುಸಿ ತಾವು ಇದ್ರಿ. ಆಕ್ಚುಲಿಯಲ್ಲಿ ನನಗಿಂತ ಜಾಸ್ತಿ ತಾವುಗಳು ಹೋರಾಟ ಮಾಡಿದ್ದೀರಾ ಮಾಧ್ಯಮ ಸ್ನೇಹಿತರು ಮಂಡ್ಯ ಒಂದು ಲೋಕಸಭಾ ಚುನಾವಣೆಯಲ್ಲಿ. ಅದರ ಹೊರತುಪಡಿಸಿ ಇತ್ತೀಚಿನ ದಿನಗಳಲ್ಲಿ ಆದಂಥ ಒಂದಷ್ಟು ಪೊಲಿಟಿಕಲ್ ಡೆವಲಪ್ಮೆಂಟ್ಸ್ಗಳೇನಿತ್ತು, ಇವತ್ತು ನನಗೂ ಒಂದು ಸ್ಥಾನಮಾನ ಕೊಟ್ಟಿರೋದ್ರಿಂದ ನನ್ನ ಪಕ್ಷ ನನಗೂ ಜವಾಬ್ದಾರಿ ಇದೆ. ಒಂದಷ್ಟು ಜವಾಬ್ದಾರಿಗಳನ್ನ ಚಿತ್ರರಂಗ ಒಂದು ಭಾಗ, ರಾಜಕಾರಣ ಇನ್ನೊಂದು ಭಾಗ, ಎರಡೂ ನಾನು ನಿರ್ವಹಿಸಬೇಕಾಗಿರುವಂಥ ಒಂದು ಜವಾಬ್ದಾರಿ ನನ್ನ ಮೇಲೆ ಇರೋದ್ರಿಂದ ಎಲ್ಲೋ ಒಂದು ಸ್ವಲ್ಪ ತಡ ಆಯಿತು ಡಬ್ಬಿಂಗ್ ಮಾಡೋದನ್ನು. ಆದರೆ ನನ್ನ ವೃತ್ತಿ ಜೀವನ ಇದು, ಅಂದರೆ ಮೈ ಪ್ರೊಫೆಷನ್, ಐ ರೆಸ್ಪೆಕ್ಟ್ ಮೈ ಪ್ರೊಫೆಷನ್. ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬಾರ್ದು, ಯಾರೂ ತಪಾರ್ಥ ಮಾಡ್ಕೊಳ್ಬೇಡಿ. ದಯವಿಟ್ಟು ಬಂದು ಇನ್ನೇನು ಸಿನಿಮಾ ನೋಡಿ ದಯವಿಟ್ಟು ಅಂತ ಕೇಳ್ತೀನಿ ಅಷ್ಟೇ ಚಿತ್ರಮಂದಿರದಲ್ಲಿ. ಥ್ಯಾಂಕ್ ಯು. ಇದು ನಿಖಿಲ್ ಕುಮಾರ್ ಸ್ವಾಮಿ ಅವರ ಮಾತು. ಕುರುಕ್ಷೇತ್ರ ಡಬ್ಬಿಂಗ್ ಹಾಗೆ ರಾಜಕೀಯ ಬೆಳವಣಿಗೆಗಳ ಬಗ್ಗೆಯೂ ಕೂಡ ಒಂದಷ್ಟು ವಿಚಾರಗಳನ್ನ ನಮ್ಮೊಂದಿಗೆ ಮಾತನಾಡಿದ್ರು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ಭಾರತಿ ಜಾವಳಿ, TV5 ಬೆಂಗಳೂರು.